ದೇವ ಮಲ್ಲಿಕಾರ್ಜುನ ಇನ್ನೊಮ್ಮೆ ಧರೆಗೆ ಬಾ ದೇವ ಮಲ್ಲಿಕಾರ್ಜುನ ಇನ್ನೊಮ್ಮೆ ಧರೆಗೆ ಬಾ ಸತ್ಯ ಶಾಂತಿಯಾಗಿ ಬಾ ನಿತ್ಯ ಜ್ಯೋತಿಯಾಗಿ ಬಾ ಸತ್ಯ ಶಾಂತಿಯಾಗಿ ಬಾ ನಿತ್ಯ ಜ್ಯೋತಿಯಾಗಿ ಬಾ ದೇವ ಮಲ್ಲಿಕಾರ್ಜುನ ಇನ್ನೊಮ್ಮೆ ಧರೆಗೆ ಬಾ ದೇವ ಮಲ್ಲಿಕಾರ್ಜುನ ಇನ್ನೊಮ್ಮೆ ಧರೆಗೆ ಬಾ ಅನ್ಯಾಯ ತುಂಬಿದೆ ದಾರಿ ಕಾಣದಾಗಿದೆ ಅನ್ಯಾಯ ತುಂಬಿದೆ ದಾರಿ ಕಾಣದಾಗಿದೆ ಅನ್ಯಾಯ ತುಂಬಿದೆ ಅನ್ಯಾಯ ತುಂಬಿದೆ ದಾರಿ ಕಾಣದಾಗಿದೆ ದೇವ ಮಲ್ಲಿಕಾರ್ಜುನ ಇನ್ನೊಮ್ಮೆ ಧರೆಗೆ ಬಾ ದೇವ ಮಲ್ಲಿಕಾರ್ಜುನ ಇನ್ನೊಮ್ಮೆ ಧರೆಗೆ ಬಾ ಬಡವರ ಬಾಳಿಗೆ ನೀನಾಗೋ ದಾರಿದೀಪ ಬಡವರ ಬಾಳಿಗೆ ನೀನಾಗೋ ದಾರಿದೀಪ ಬಡವರ ಬಾಳಿಗೆ ನೀನಾಗೋ ದಾರಿದೀಪ ದೇವ ಮಲ್ಲಿಕಾರ್ಜುನ ಇನ್ನೊಮ್ಮೆ ಧರೆಗೆ ಬಾ ದೇವ ಮಲ್ಲಿಕಾರ್ಜುನ ಇನ್ನೊಮ್ಮೆ ಧರೆಗೆ ಬಾ ಸತ್ಯ ಶಾಂತಿಯಾಗಿ ಬಾ ನಿತ್ಯ ಜ್ಯೋತಿಯಾಗಿ ಬಾ ಸತ್ಯ ಶಾಂತಿಯಾಗಿ ಬಾ ನಿತ್ಯ ಜ್ಯೋತಿಯಾಗಿ ಬಾ ದೇವ ಮಲ್ಲಿಕಾರ್ಜುನ ಇನ್ನೊಮ್ಮೆ ಧರೆಗೆ ಬಾ ಇನ್ನೊಮ್ಮೆ ಧರೆಗೆ ಬಾ ಇನ್ನೊಮ್ಮೆ ಧರೆಗೆ ಬಾ ಹೇ ದೇವ ಮಲ್ಲಿಕಾರ್ಜುನ ನಿನ್ನ ಅನುಗ್ರಹ ಆಶೀರ್ವಾದ ಸದಾ ನಮ್ಮ ಮೇಲೆ ಹೀಗೆ ಇರ್ಲಪ್ಪ ತಂದೆ ಹುಟ್ಟಿನಿಂದ ಇಲ್ಲಿವರೆಗೂ ನಿನ್ನ ಪೂಜೆ ಮಾಡುತ್ತಾ ಬಂದೆ ನಾನು ನಿನ್ನಲ್ಲಿ ಕೇಳಿಕೊಳ್ಳುವುದೇನೆಂದರೆ ರಾಮ ಲಕ್ಷ್ಮಣರಂತ ಇಬ್ಬರು ಅಣ್ಣಂದಿರಿದ್ದಾರೆ ನನಗೆ ಅವ್ರು ಯಾವಾಗಲೂ ಚೆನ್ನಾಗಿರಬೇಕು ಸಂತೋಷದಿಂದಿರಬೇಕು ಇದೇ ನನ್ನ ಆಸೆ ಅಷ್ಟೇ ಅಲ್ಲ ನನ್ನ ಕಿರಿಯ ಅಣ್ಣ ಈ ದೇಶದ ಸೇವೆ ಮಾಡ್ತೀನಂತ ಅವನಿಗೆ ತುಂಬ ಆಸೆ ಅದಕ್ಕಾಗಿ ಮಿಲಿಟರಿಗೆ ಸೇರಿದ್ದಾನೆ ಈಗ ಕಾರ್ಗಿಲ್ ಯುದ್ಧ ನಡೆದಿದೆ ಆ ಯುದ್ಧಕ್ಕೆ ಅಂದು ಹೋಗ್ತಾ ಇದ್ದಾನೆ ತಂದೆ ನಿನ್ನಲ್ಲಿ ನಾನು ಬೇಡಿಕೊಳ್ಳುವುದೇನೆಂದರೆ ನಮ್ಮಣ್ಣ ಆ ಯುದ್ಧದಲ್ಲಿ ಜಯಶಾಲಿಯಾಗಿ ಬರೋ ಹಾಗೆ ಅನುಗ್ರಹವನ್ನು ನೀಡಪ್ಪ ಅನುಗ್ರಹವನ್ನು ನೀಡು ಸತ್ಯಮೇವ ಜಯತೆ ಎನ್ನುವ ಶಬ್ದ ಸತ್ಯಮೇವ ಜಯತೆ ಎನ್ನುವ ಶಬ್ದ ಇನ್ನೂ ಸತ್ತಿಲ್ಲ ತಂಗಿ ಸತ್ಯವಂತರು ಇರುವವರೆಗೂ ಸತ್ಯ ಸಾಯುವುದಿಲ್ಲಮ್ಮ ತಂಗಿ ಸತ್ಯ ಸಾಯುವುದಿಲ್ಲ ಅಷ್ಟೇ ಯುದ್ಧಕ್ಕೆ ಹೊರಟಿರುವ ನನ್ನ ತಮ್ಮ ಎದ್ದು ಬಂದೇ ಬರುತ್ತಾನಮ್ಮ ನಿಜ ಅಣ್ಣ ನಮ್ಮ ಅಣ್ಣಂದಿರ ಹೃದಯದಲ್ಲಿ ಸೋಲೆಂಬುವ ಶಬ್ದದ ಸ್ಥಳನೇ ಇಲ್ಲ ಅಂತ ನನಗನ್ನಿಸ್ತಿದೆ ತಂಗಿ ಸವಿತಾ ಪೂಜೆ ಮುಗಿಯುತ್ತೇನಮ್ಮ. ಆ ಶಿವಯೋಗಿ ಸಿದ್ದರಾಮೇಶ್ವರನಲ್ಲಿ ಏನೊಂದು ಬೇಡಿಕೊಂಡೆ? ಅಣ್ಣ, ಆ ಸಿದ್ದರಾಮನಲ್ಲಿ
ಹಾಗೂ ಈ ಮಲ್ಲಿಕಾರ್ಜುನಲ್ಲಿ ನಾನು ಬೇಡಿಕೊಂಡೆ. ಅದೇನೆಂದ್ರೆ ನಮ್ಮ ಅಣ್ಣ ಯುದ್ಧಕ್ಕೆಂದು ಹೋಗ್ತಾ ಇದ್ದಾನೆ, ಅವನಿಗೆ ಜಯಶಾಲಿಯಾಗಿ ತಿರುಗಿ ಬರೋ ಹಾಗೆ ಮಾಡು ಅಂತ ಬೇಡಿಕೊಂಡೆ. ಹಾ, ಬನ್ನಿ, ಇಬ್ಬರಿಗೂ ಪ್ರಸಾದ ಕೊಡ್ತೀನಿ. ತಂಗಿ, ಈ ನಿನ್ನ ಪ್ರಸಾದ ನಾನು ಯುದ್ಧದಿಂದ ಮರಳಿ ಬರುವವರೆಗೂ ನನಗೆ ನಿನ್ನ ಪ್ರೀತಿಯ ಉಸಿರಾಗಿರಲಿ ಅಮ್ಮ. ಅಣ್ಣ, ಒಂದು ಕಡೆ ನೀನು ಯುದ್ಧಕ್ಕೆ ಹೋಗ್ತಾ ಇದೀಯ, ಸಂತೋಷ ಆಗ್ತಾ ಇದೆ. ಆದ್ರೆ ಇನ್ನೊಂದು ಕಡೆ ನನಗೆ ತುಂಬಾ ದುಃಖ ಆಗ್ತಾ ಇದೆ ಅಣ್ಣ, ದುಃಖ ಆಗ್ತಾ ಇದೆ. ಹುಚ್ಚಿ, ನನ್ನ ತಮ್ಮ ಭಾರತದ ನೆಲವನ್ನು ನುಂಗಲು ಬಂದ ಪಾಕಿಸ್ತಾನದ ವಂಚಕರನ್ನು ಒತ್ತು ಓಡಿಸಲು ಹೊರಟಿದ್ದಾನೆ ಶಿಸ್ತಿನ ಸಿಪಾಯಿಯಾಗಿ. ತಂಗಿ, ಅವನ ಶಕ್ತಿಯ ಮೇಲೆ ನನಗೆ ನಂಬಿಕೆ ಇದೆ ಅಮ್ಮ. ಹಾಗಲ್ಲ ನಾನು ಹೇಳಿದ್ದು. ಅಲ್ಲಿ ಹೋದ್ಮೇಲೆ ಅವನು ಊಟ ಎಲ್ಲಿ ಮಾಡ್ತಾನೋ, ಎಲ್ಲಿ ಮಲ್ಕೋತಾನೋ, ಅವ್ರಿಗೆ ಯಾರು ಊಟ ನೀಡ್ತಾರೋ ಅದೇ ನನಗೆ ದೊಡ್ಡ ಚಿಂತೆ ಆಗ್ಬಿಟ್ಟಿದೆ. ಅವರಿಗೆ ಎಲ್ಲಾ ವ್ಯವಸ್ಥೆ ಮಾಡಿರುತ್ತದೆ ತಂಗಿ ನಮ್ಮ ಭಾರತ ಸರ್ಕಾರ. ಆದರೆ ಮಾಡುವುದೊಂದೇ ಕೆಟ್ಟ ಕಾರ್ಬಾರ. ತಂಗಿ, ಲಂಚ ಎಂಬ ಕೊಂಚ ಕಾಂಚನವನ್ನು ಮಂಚದ ಮೇಲೇರಿಸಿ ಕಾಮಿನಿಯರಿಗೆ ತೂರಿ ಕಾಮದಾಹವನ್ನು ತೀರಿಸಿಕೊಂಡು ಹೋಗುವ ಭ್ರಷ್ಟ ರಾಜಕಾರಣಿಗಳು ತುಂಬಿಕೊಂಡಿದ್ದಾರಮ್ಮ ಈ ಸಮಾಜದಲ್ಲಿ. ಅಂತ ಕೆಟ್ಟ ಕಾಮುಕರನ್ನು ಒತ್ತು ಬುದ್ಧಿ ಕಲಿಸುವ ವೀರಾದಿ ವೀರರಮ್ಮ ಈ ನಿನ್ನ ಅಣ್ಣಂದಿರು. ಅಲ್ಲಣ್ಣ, ರಾಜಾದಿರಾಜ ನನ್ನ ಅಣ್ಣ ರವಿರಾಜ. ತಂಗಿ ಸವಿತಾ, ಈ ಸವಿಯಾದ ಮಾತನ್ನು ಕೇಳಿ ಕರಗಿತಮ್ಮ ನನ್ನ ಮನ. ಅಣ್ಣ, ಸತ್ಯವಾದ ಮಾತನ್ನೇ ಹೇಳಿದೆ ಅಣ್ಣ. ತಂಗಿ ಸಹಿತ ನಾನು ಯುದ್ಧಕ್ಕೆ ಹೊರಡುವ ಮುನ್ನ ಆನಂದದಿಂದ ಒಂದು ಹಾಡನ್ನು ಹಾಡಿ ಹಾರೈಸಿ ಕಳಿಸಿಕೊಡಮ್ಮ ಈ ನಿನ್ನ ಸಹೋದರನನ್ನು. ಅಣ್ಣ, ಇಷ್ಟು ಬೇಗನೆ ಮರ್ತು ಬಿಟ್ರಾ ನೀವು? ಇವತ್ತು ರಕ್ಷಾ ಬಂಧನ ಇದೆ, ನಾನು ರಾಖಿ ಕಟ್ಬೇಕಂತ ಬೆಳಗ್ಗೆಯಿಂದ ದಾರಿ ನೋಡ್ತಾ ಇದ್ದೀನಿ. ಬನ್ನಿ ಕುಳಿತುಕೊಳ್ಳಿ, ಮೊದಲು ನಿಮ್ಮ ಕೈಗೆ ರಾಖಿ ಕಟ್ತೀನಿ, ಆಮೇಲೆ ಹಾಡು ಹೇಳೋಣ. ಪ್ರೀತಿಗೆ ಪಾತ್ರವಾಗಿರುವ ಈ ನಮ್ಮ ಪ್ರೀತಿಯ ತಂಗಿಗೆ ಪ್ರೇಮ ಸಿಂಹಾಸನ ಮೇಲೆ ಕೂರಿಸಿ ತೂಗುವಯ್ಯಾಲೆ ಮಾಡಿ ತೂಗುವ ಗಂಡನನ್ನೇ ಹುಡ್ಕೋಣ. ಹೋಗೋಣ. ಏನಣ್ಣ ನೀನು, ನನ್ಗೆ ಅಷ್ಟೊಂದು ಭಾರ ಆಗಿದ್ದೀನೇನು? ಆದಷ್ಟು ಬೇಗ ನನಗೊಂದು ಮದುವೆ ಮಾಡಿಸಿ ಈ ಮನೆಯಿಂದ ಹೊರ ನೂಕ್ಬೇಕಂತ ಮಾಡಿದ್ರೇನು? ಗಂಡನಿಂದ ಕೂಡಲೇ ಮುಖದ ಕಳೆನೇ ಬೇರೆ ಆಯಿತು. ತಂಗಿ ಸವಿತಾ, ಈ ನಿನ್ನ ಮುದ್ದಾದ ಮುಖಕ್ಕೆ ಮುತ್ತಿನಂತ ವರವನ್ನೇ ಹುಡುಕಿ
ಒಟ್ಟಿನಲ್ಲಿ ನಮ್ಮ ತಂಗಿ ಸದಾ ನಗು ನಗುತ್ತಾ ಇರಬೇಕು. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಎಂಬಂತೆ ನಮಗೆ ನನ್ನ ತಂಗಿಯಲ್ಲಿ ಪ್ರೀತಿ ಕಾಣುವುದೇ ಸ್ವರ್ಗ, ಅದೇ ನನ್ನ ಮಾರ್ಗ. ತಂಗಿ ಸವಿತಾ, ರಣಜಿತನನ್ನು ಬಸ್ ಸ್ಟ್ಯಾಂಡ್ದವರೆಗೆ ಬಿಟ್ಟು ಹಾಗೆ ಹೊಲಕ್ಕೆ ಹೋಗಿ ಬರುತ್ತೇನಮ್ಮ. ನೀನಿಲ್ಲೇ ಇರು. ಅಣ್ಣ, ನಾನು ನಿಮ್ಮ ಜೊತೆಗೆ ಹೊಲಕ್ಕೆ ಬರ್ತೀನಿ. ಏನು, ನೀನು ಹೊಲಕ್ಕೆ ಬರುವುದೇ? ಬೇಡಮ್ಮ ಬೇಡ. ಒಂದು ವೇಳೆ ಅಪ್ಪಿ ತಪ್ಪಿ ಹೂವಿನಂತಿರುವ ಈ ನಿನ್ನ ಮುದ್ದಾದ ಪಾದಕ್ಕೆ ಮುಳ್ಳು ಚುಚ್ಚಿದರೆ ಅದು ನನ್ನ ಹೃದಯಕ್ಕೆ ಚುಚ್ಚಿದಂತಾಗುತ್ತದೆ ತಂಗಿ, ನನ್ನ ಹೃದಯಕ್ಕೆ ಅಣ್ಣ, ನಾನಂದ್ರೆ ಅದೆಷ್ಟು ಪ್ರೀತಿ ನಿಮಗೆ, ಅದೆಷ್ಟು ಪ್ರೀತಿ ನಿಮಗೆ. ನಿಮ್ಮಂತ ಅಣ್ಣನನ್ನು ನಾ ಪಡ್ಕೊಂಡಿದ್ದೀನಲ್ಲ, ನನ್ನಂತ ಭಾಗ್ಯಶಾಲಿ ಯಾರಿದ್ದಾರಣ್ಣ, ಯಾರಿದ್ದಾರೆ? ನಿಜವಾಗಿಯೂ ನೀನು ಮಾನವ ಅಲ್ಲ, ದೇವ ಮಾನವ, ದೇವ ಮಾನವ, ದೇವ ಮಾನವ. ತಂಗಿ, ನಾನಲ್ಲಮ್ಮ ದೇವ ಮಾನವ. ಜಾತಿಯ ಭೂತವನ್ನು ಹೊಡೆದೋಡಿಸಿ ಮೇಲು ಕೀಳು ಉಚ್ಚ ನೀಚರೆಂಬ ತಾರತಮ್ಯ ಮಾಡದೆ ಸಮಾನತೆಯ ಸಮಾಜವನ್ನು ಕಟ್ಟ ಬಯಸಿದ ಜಗಜ್ಯೋತಿ ಬಸವೇಶ್ವರರು ದೇವ ಮಾನವರಮ್ಮ. ತಂಗಿ, ಅಷ್ಟ ಐಶ್ವರ್ಯಗಳಿಗೆ ಆಶೆ ಪಡದೆ ಸ್ವಾರ್ಥದ ಆಶೆಗಾಗಿ ಮೋಸ ಹೋಗಿರುವ ಈ ಕೆಟ್ಟ ಪ್ರಪಂಚವನ್ನು ತ್ಯಜಿಸಿ ಒಂಟಿ ಜೀವನ ಸಾಗಿಸಿ ಏಕಾಂಗಿಯಾಗಿ ತಪವಗೈದು ಮನುಜ ಕುಲಕ್ಕೆ ಮುಳ್ಳಾಗಿರುವ ಸ್ವಾರ್ಥದ ಆಶೆಯನ್ನು ತೊಲಗಿಸಿ ಕಾಮ ಕ್ರೋಧವನ್ನು ಭಸ್ಮ ಮಾಡಿ ಶಾಂತಿ ಮಂತ್ರ ಹೇಳಿದ ನಮ್ಮ ತೋಳ್ನೂರದ ಗಂಗಾಧರ ಮಹಾಸ್ವಾಮಿಗಳೇ ನಿಜವಾದ ದೇವ ಮಾನವರಮ್ಮ. ಅವರಿಗಂತಾರಮ್ಮ ತಂಗಿ ದೇವ ಮಾನವರು ಅಂತ. ಸತ್ಯವಾದ ಮಾತನ್ನೇ ಹೇಳಿದೆ ಅಣ್ಣ. ತಂಗಿ ಸವಿತಾ, ನಾನು ಯುದ್ಧಕ್ಕೆ ಹೊರಡುವ ಮುನ್ನ ಆನಂದದಿಂದ ಒಂದು ಹಾಡನ್ನು ಹಾಡಿ ಹಾರೈಸಿ ಕಳಿಸಿಕೊಡಮ್ಮ ಈ ನಿನ್ನ ಸಹೋದರನು. ಆಯ್ತಣ್ಣ, ಹಾಗೆ ಆಗಲಿ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಇವತ್ತು ಕರುಳು ದೇಹಕ್ಕೆ ನೆರಳು ಕಾಮಾನವೆಂದು ಹರಿಸುತ್ತಿದೆ ಈ ರಕ್ಷಾ ಬಂಧನ. ಅಣ್ಣ ತಂಗಿ ನಾನು ನಿನ್ನ ಬರಲೇ. ಅಣ್ಣ ತಂಗಿ? ಏನದು ಇವತ್ತು ಶಾವಿಗೆ ಪಾಯಸ ಮಾಡಿದ್ದೀನಿ ಅಣ್ಣನಿಗೆ ತುಂಬಾ ಇಷ್ಟ ಅಂತ. ತಂಗಿ, ಈ ನಿನ್ನ ಪ್ರೀತಿಯ ಹಾಡು ಕಟ್ಟಿ ತಮ್ಮ ನನ್ನ ಹೃದಯದಲ್ಲಿ ಏನಿನ ಗೂಡು. ಅಣ್ಣ ನಡೆ, ನಿನ್ಗೆ ಇಷ್ಟ ಅಂತ ಶಾವಿಗೆ ಪಾಯಸ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಲ್ಲ, ಹೊಟ್ಟೆ ತುಂಬಾ ಊಟ ಮಾಡಿವಂತೆ. ಆಯ್ತು ನಡೆಯಮ್ಮ. ಓಹೋ, ಶಶಾಂಕ್ ಬಾರು, ಬಹಳ ದಿವಸದ ನಂತರ ಈ ಸ್ನೇಹಿತನ ನೆನಪಾಯಿತೇನು ನಿನಗೆ? ಅದು ಇರಲಿ, ಇದೇನು ಇದ್ದಕ್ಕಿದ್ದಂತೆ ನಿನ್ನ ಮುಖ ಕಪ್ಪಾಗಿದೆಯಲ್ಲ, ಯಾಕೋ ಸರಿಯಾಗಿ ಊಟ ಮಾಡಿಲ್ಲವೇನು? ಹೇಗೆ ಊಟ ಮಾಡಲಿ ರೇವಣ್ಣ? ಸಾಲವೆಂಬ ಶೂಲ ಈ ಬಡವನ ಕುತ್ತಿಗೆಗೆ ಕತ್ತಿಯಲಿಗಿನಂತೆ ನೇತಾಡುತ್ತಿದೆ ಅಂದಾಗ ಹೊಟ್ಟೆ ತುಂಬಾ ಊಟ ಹೇಗೆ ಸಿಗಬೇಕಪ್ಪ, ಹೇಗೆ ಸಿಗಬೇಕು? ಹಾಗಾದರೆ ನೀನು ದಿನಾಲು ಕೂಲಿಗೆ ಹೋಗುವುದು? ಸಾಲಕ್ಕೆ ಮೂಲವಾಗಿರುವ ಈ ಬಡವನ ಬಾಳು ಕಣ್ಣೀರಿನ ಕೂಲಿ ಮಾಡಿ ಕೈ ಚಾಚಿ ಕಾಸು ಕೇಳಿದರೆ ಕುತ್ತಿಗೆಗೆ ಕೈ ಹಾಕಿ ಹೊರ ಹಾಕುತ್ತಿದ್ದಾನೆ ಶಿವಕಾಂತ ಗೌಡ. ಅಷ್ಟೇ ಅಲ್ಲರೆ, ನಾನು ಅವನ ಹತ್ತಿರ ಸಾಲ ಮಾಡಿದ್ದು 5,000, ಅದಕ್ಕೆ ಬಡ್ಡಿ ಸಮೇತ 15,000 ಎಂದು ಸಾರುತ್ತಿದ್ದಾನೆ ಆ ಶಿವಕಾಂತ ಗೌಡ. ಸಾಲವನ್ನು ನಿನ್ನಿಂದ ತೀರಿಸಲಾಗದು, ನಿನ್ನ ತಂಗಿಯನ್ನು ನನ್ನ ಮನೆಗೆ ಕೆಲಸಕ್ಕೆ ಕಳಿಸಿಕೊಡುವಂತೆ ಹೇಳಿದ ಆ ಸೌಕಾರ. ಶಶಾಂಕ್, ಏನು ಮಾಡಲಿ ರವಿರಾಜ್? ಸಾಲದ ಭಾರ ಬಡತನ ಎಂಬ ಭೂತವನ್ನು ಹೊತ್ತಿರುವ ನಾನು ಮಾತನಾಡದೆ ಮೂಕನಾಗಿ ಸ್ನೇಹದ ಸವಿ ನೆನಪಾಗಿ ನಿನ್ನ ಮನೆ ಬಾಗಿಲಿಗೆ ಬಂದಿರುವೆ ಭಿಕ್ಷೆ ಬೇಡಲು. ಹೋಗಲಿ ಬಿಡು ಶಶಾಂಕ್, ಈಗಲಾದರೂ ನಿನ್ನ ಕೊರಗನ್ನು ನನ್ನ ಮುಂದೆ ಹೇಳಿರುವೆಯಲ್ಲ, ಅಷ್ಟೇ ಸಾಕು. ಯಾವಾಗ ಬಂದೆ ಶಶಾಂಕ್? ಈಗಲೇ ಬಂದೆ ರಣಿ. ಹಾ ರವಿರಾಜ್, ನೀನು ತುಂಬಾ ಅದೃಷ್ಟವಂತ ಕಣು. ತಮ್ಮ ಹಾಗೂ ತಂಗಿಯ ಜೊತೆ ಇಷ್ಟೊಂದು ಅನ್ಯೂನ್ಯವಾಗಿ ಸಂತೋಷದ ಸಾಗರದಲ್ಲಿ ತೇಲಾಡುತ್ತಿರುವ ಅಣ್ಣನೆಂದರೆ ನೀನೇ ರವಿರಾಜ್, ನೀನೇ. ಆದರೆ ನನ್ನ ಜೀವನದಲ್ಲಿ ಬಡತನ ಎಂಬ ಭೂತ ಬಿರುಗಾಳಿಯಾಗಿ ಬೀಸಿ ನನ್ನ ನೆಮ್ಮದಿಯನ್ನೇ ಹಾರಿಸಿಕೊಂಡು ಹೋಗಿಬಿಟ್ಟು ಇದ್ದೊಬ್ಬಳ ತಂಗಿಯ ಜೊತೆ ಪ್ರೀತಿಯಿಂದ ಮಾತನಾಡದಷ್ಟು ಮೂಕನಾಗಿ ಬಿಟ್ಟಿದ್ದೆ. ನಿಜವಾಗಿಯೂ ನಾನು ನತದೃಷ್ಟನಪ್ಪ, ನತದೃಷ್ಟ. ಲೇ ಹುಚ್ಚಪ್ಪ, ಯಾರು ಅದೃಷ್ಟವಂತರೋ? ನಾನು ಅದೃಷ್ಟವಂತನೇ ಅಲ್ಲ ಕಣೋ. ಈಗಿನ ಕಾಲದಲ್ಲಿ ಕಾಮುಕರಾಗಿ ದುಡ್ಡಿನ ದರ್ಪದಲ್ಲಿ ಸರ್ಪವಾಗಿ ದೌರ್ಜನ್ಯ ತೋರುವ ದುಷ್ಟರು ಅದೃಷ್ಟವಂತರು. ಶಶಾಂಕ್, ನಮ್ಮ ದೇಶ ರಕ್ಷಣೆಗಾಗಿ ಕಾಶ್ಮೀರದಲ್ಲಿ ವೀರರು ಹೋರಾಡುವುದು, ಇಲ್ಲಿ ಭ್ರಷ್ಟ ರಾಜಕಾರಣಿಗಳು ಹಾರಾಡುವುದು. ಶಶಾಂಕ್, ನಮ್ಮ ದೇಶದ ಸಲುವಾಗಿ ಎಷ್ಟೋ ವೀರ ಯೋಧರು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದಾರೆ. ಅಂತವರಲ್ಲಿ ನಮ್ಮ ಅಶೋಕ ಕಾಮ್ಟೆ ಅಂತ ವೀರ ಯೋಧರು ತಮ್ಮ ಕುಟುಂಬವನ್ನೇ ಮರೆತು ಈ ನಮ್ಮ ಮಾತೃಭೂಮಿಯ ರಕ್ಷಣೆಗಾಗಿ ಹುತಾತ್ಮರಾಗಿದ್ದಾರೆ.
ಮಾತು ನಿಜವಿದೆಯಣ್ಣ. ಆದರೆ ಆ ಸತ್ಯ ಎನ್ನುವ ಉಸಿರು ನಿಮ್ಮಿಬ್ಬರ ಸ್ನೇಹದಲ್ಲಿ ನೆಲೆಸಿದೆಯಲ್ಲ, ಅಷ್ಟೇ ಸಾಕು. ಸತ್ಯದ ಸಾಹಸಿಯಪ್ಪ ಈ ನಿನ್ನಣ್ಣ. ಬಡವರ ಬಂಧು ಈ ಹಳ್ಳಿಯ ಹುಲಿ. ಹೋಗಲಿ ಬಿಡು ರವಿರ, ಈ ಹಾಳು ಸಮಾಜದ ಗೋಳುವ್ಯತೆ ನಮಗೇಕೆ ಬೇಕು? ಶಶಾಂಕ್, ನೀನು ನನಗಿಂತಲೂ ಹೆಚ್ಚಿಗೆ ಓದಿದವನು. ನಿನ್ನ ವಿದ್ಯೆಗೆ ಬೆಲೆ ಕಟ್ಟಿದ್ದೇನೋ ಈ ಸಮಾಜ. ರೈತ ಬೆವರು ಸುರಿಸಿ ದುಡಿದ ಹಣವನ್ನು ಮೋಸ ವಂಚನೆಗಳಿಗೆ ಸುರೆ ಮಾಡುತ್ತಾರೆ ಭ್ರಷ್ಟ ದುಷ್ಟರು. ಅದನ್ನು ಕಂಡು ಕಣ್ತುಂಬ ನೋಡಿ ಕೈ ಕಟ್ಟಿ ಕುಳಿತಿದೆ ಈಗಿನ ಈ ಸಮಾಜ. ರಾಜಕೀಯ ಮಾಡುವುದಕ್ಕಾಗಿ ಕೋಟಿಗಟ್ಟಲೆ ಖರ್ಚು ಮಾಡಿ ರೈತನಿಗೆ ಮೋಸ ಮಾಡಿ ಕೈಯಲ್ಲಿ ಬಾಟ್ಲಿ ಕೊಟ್ಟು ಓಟು ಹಾಕು ಎಂದು ಕೇಳುತ್ತವೆ ಇಂದಿನ ಹೊಲಸು ರಾಜಕೀಯ ಪಕ್ಷಗಳು. ಬಾಟ್ಲಿ ಕೊಟ್ಟಾಕ್ಷಣ ಕುಡಿದ ಮತ್ತಿನಲ್ಲಿ ಮಾಡಿಕೊಂಡ ಮಡದಿಯನ್ನೇ ಮರೆಯುತ್ತಿದ್ದಾನೆ ಇಂದಿನ ಸಮಾಜದ ಪುರುಷ. ರಾಜಕೀಯ ಬೊಂಬಾಟದಲ್ಲಿ ಬೊಂಬೆಯಂತೆ ಕುಣಿದು ಕುಡಿದು ಕುಪ್ಪಳಿಸುತ್ತಲಿದೆ ಈ ಹುಚ್ಚ ಸಮಾಜ. ನೀನು ಹೇಳುವ ಒಂದೊಂದು ನುಡಿಯೂ ಸಹಿತ ಸತ್ಯದ ಉಸಿರನ್ನೇ ಎಳೆಯುತ್ತಿವೆ ರವಿರಾಜ್. ಆದರೆ ಆ ಅನ್ಯಾಯವನ್ನು ಅಡಗಿಸಲು ಅವನಿದ್ದಾನೆ ಈ ಊರಲ್ಲಿ. ರವಿ, ಈ ಸಮಾಜದ ಮೂಲೆ ಮೂಲೆಯಲ್ಲಿ ತುಂಬಿಕೊಂಡಿದೆ ಅನ್ಯಾಯ. ಅಂದಾಗ ಒಬ್ಬನಿಂದ ಸಾಧ್ಯವೇನಪ್ಪ ಧರ್ಮವನ್ನು ಬೆಳೆಸುವುದು? ನುಡಿಯಲಿರು ಶಶಾಂಕ್ ಅಸಾಧ್ಯ ಎಂಬ ನುಡಿಯನ್ನು ಪಡ್ಡ ಪುಂಡ ಪಟಾರಿಗಳಿಗೆ ಗಂಡು ಗಲಿಯಾಗಿ ಅನ್ಯಾಯವನ್ನು ಮೆಟ್ಟಿ ನಿಂತು ಹಣವಂತರ ಅಟ್ಟಹಾಸವನ್ನು ಅಡಗಿಸುವುದೇ ಈ ಸಿಪಾಯಿಯ ಸವಾಲು. ಮೆಚ್ಚಿದೆ ರಣಜಿತ್, ಮೆಚ್ಚಿದೆ ನಿನ್ನ ಮಾತಿಗೆ. ಲೇ ಶಶಾಂಕ, ಕೇಳಿದೇನೋ ನನ್ನ ತಮ್ಮನಾಡುವ ಮಾತನ್ನು? ಆ ಗೌಡ ನಾಡಿದ ಮಾತಿಗೆ ತಲೆ ತಗ್ಗಿಸಿಕೊಂಡು ಬಂದು ನಿಂತಿರುವೆಯಲ್ಲ, ನಾಚಿಕೆಯಾಗಬೇಕು ನಿನ್ನ ಜನ್ಮಕ್ಕೆ. ಥು, ಹೇಡಿ. ಒಂದು ವೇಳೆ ನಿನ್ನ ಸ್ಥಾನದಲ್ಲಿ ನಾನೇನಾದರೂ ಇದ್ದಿದ್ದರೆ ಗೌಡನ ಎದೆಗೆ ಒತ್ತು ಆ ಗೌಡನ ದೇಹದಲ್ಲಿ ತುಂಬಿಕೊಂಡಿರುವ ಪಾಪದ ರಕ್ತ ಈ ಪುಣ್ಯ ಭೂಮಿಯ ಮೇಲೆ ಚೆಲ್ಲಿ ಬಿಡುತ್ತಿದೆ. ಏನು ಮಾಡಲಿ ರವಿರಾಜ್? ನನಗೂ ನಿನ್ನಷ್ಟೇ ರೋಷ ಆವೇಶ ಉಕ್ಕಿ ಬರುತ್ತದೆ ಆ ಗೌಡ ಮಾಡಿದ ಏಚಿಗೆ. ಆದರೆ ಮನೆಯಲ್ಲಿ ಬೆಳೆದ ನಿಂತ ತಂಗಿ ಇದ್ದಾಳೆ. ದುಡ್ಡಿನ ದರ್ಪದಲ್ಲಿ ಶೇಡಿನ ಸರ್ಪವಾಗಿ ಕಚ್ಚಿದರೆ ಏನು ಮಾಡಲಿ? ಕಟುಕನ ಕೈಯಲ್ಲಿ ಕುರಿ ಸಿಕ್ಕರೆ ಕಚ್ಚಿ ಕಡಿದು ತಿನ್ನುವನೇ ಹೊರತು ಕರುಣೆ ತೋರುವವನ. ಪ್ರೀತಿಯಿಂದ ಸಾಕಿ ಸಲುವಿದ ಕುರಿ ಕಟುಕನ ಬಾಯಿಗೆ ಬಲಿಯಾಯ್ತೆಂದು ಕಣ್ಣೀರು ಹಾಕಲು, ಅಥವಾ ಸಿರಿವಂತರ ಸ್ವಾಧೀನವಾಯ್ತೆಂದು ಸಂತೋಷ ಪಡಲು? ಹೇಳು ರವಿರಾಜ್, ಹೇಳು. ಏನು ಹೇಳಲಿ ಶಶಾಂಕ್? ಈ ನಿನ್ನ ಮಾತು ಕೇಳಿ ನಾನು ಸಹಿತ ಮೂಕನಾದೆ. ಅಣ್ಣ, ಈ ಹಳ್ಳಿಯ ಹುಲಿಯಾಗಿ ನೀನೇ ಹೀಗೆ ತಲೆ ತಗ್ಗಿಸಿ ನಿಂತರೆ ಹೇಗಣ್ಣ? ಹುಲಿ ಯಾವತ್ತೂ ಇಲಿಯಾಗಬಾರದು ಅಣ್ಣ. ಈ ನಿನ್ನ ತಮ್ಮ ಕಾಶ್ಮೀರದಲ್ಲಿ ಹೋರಾಡಿ ವಿದೇಶಿಯರನ್ನು ಒದ್ದೋಡಿಸಿ ಈ ನಮ್ಮ ಭಾರತಾಂಬೆಯನ್ನು ವಶಪಡಿಸಿಕೊಳ್ಳಲು ಹೊರಟಿದ್ದಾನೆ ಶಿಸ್ತಿನ ಸಿಪಾಯಿಯಾಗಿ. ಆದರೆ ನೀನು ಈಗಲೇ ಆ ಗೌಡನ ಕರ್ಮದ ಕೋಟೆಗೆ ನುಗ್ಗು, ಕಚ್ಚಿಸುವ ಹುಲಿಯಂತೆ. ಹಾಗಾದರೆ ನಾನು ಈಗಲೇ ಆ ಗೌಡನ ಮನೆಗೆ ಹೋಗುವೆ. ಶಶಾಂಕ್, ನಿನ್ನ ಸಾಲವನ್ನು ನಾನು ತೀರಿಸಿ ಬರುತ್ತೇನೆ. ನೀನಿಲ್ಲೇ ಇರು. ತಂಗಿ ಸವಿತಾ, ನನ್ನ ಸ್ನೇಹಿತನಿಗೆ ಊಟ ಬಡಿಸಮ್ಮ. ರಣಜಿತ್, ನಿನ್ನನ್ನು ಹಾಗೆ ಬಸ್ ಸ್ಟ್ಯಾಂಡ್ದವರೆಗೆ ಬಿಟ್ಟು ಹೋಗುತ್ತೇನೆ. ನಡೆ, ಹೋಗೋಣ. ಅಣ್ಣ, ನನಗೆ ಸೀರೆ ಅಂದ್ರೆ ತುಂಬಾ ಇಷ್ಟ. ಅದರ ಜೊತೆಗೆ ನೀನು ಬರುವಾಗ ಮಲ್ಲಿಗೆ ಹೂ ತೆಗೆದುಕೊಂಡು ಬರಬೇಕು. ಆಯ್ತಮ್ಮ, ನನ್ನ ಮುದ್ದು ತಂಗಿ ನೀನು.
ನಿನಗಿಷ್ಟವಾದ ಹೂವು ಸೀರೆ ತಪ್ಪದೆ ತರುತ್ತೇನೆ, ಆಯ್ತೇನಮ್ಮ? ಅಣ್ಣ ಅಷ್ಟೇ ಅಲ್ಲ, ನೀನು ಹೊತ್ತಿಗೆ ಸರಿಯಾಗಿ ಹೊಟ್ಟೆ ತುಂಬ ಊಟ ಮಾಡು. ಅದು ಅಲ್ಲದೆ ನಿನಗೇನಾದ್ರೂ ಸ್ವಲ್ಪ ನೆಗಡಿ ಆದ್ರೆ ಚಹಾದಲ್ಲಿ ಶುಂಠಿ ಹಾಕಿ ಕುಡಿದ್ಬಿಡು, ನೆಗಡಿ ಎಲ್ಲ ಹೋಗ್ಬಿಡುತ್ತೆ. ಆಯ್ತಮ್ಮ, ನೀನು ಹೇಳಿದ ಹಾಗೆ ಮಾಡುತ್ತೇನೆ, ಆಯ್ತೆ? ಅಣ್ಣ, ತಂಗಿಗೆ ಯಾವ ತರದ ತೊಂದರೆ ಬಾರದ ಹಾಗೆ ಹೂವಿನಂತೆ ನೋಡಿಕೊಳ್ಳೋಣ. ಆಯ್ತು ರಣಜಿತ್, ನೀನೇನು ಚಿಂತಿಸಬೇಡ. ಅಣ್ಣ, ಯುದ್ಧಕ್ಕೊಂದು ಹೋಗ್ತಾ ಇದೀಯಾ? ಎಲ್ಲರ ಕಣ್ಣು ನಿನ್ ಮೇಲೆ ಬಿದ್ದಿದೆ, ಅದಕ್ಕಾಗಿ ನಿನ್ನ ದೃಷ್ಟಿ ತೆಗಿಬೇಕು. ಸ್ವಲ್ಪ ನಿಂತ್ಕೋ. ಹಾದಿ ಕಣ್ಣು, ಬೀದಿ ಕಣ್ಣು, ಕುಂತವ್ರ ಕಣ್ಣು, ನಿಂತವ್ರ ಕಣ್ಣು, ಯಾರ ಕಣ್ಣು ನಮ್ಮ ಅಣ್ಣನಿಗೆ ತಾಕ್ಬಾರ್ದು. ಸಾಕು ಬಿಡಮ್ಮ, ಹೊತ್ತಾಯ್ತು. ನಿನಗೆ ಕಷ್ಟೊಂದು ಸಿಟ್ಟು, ನೀನು ನಿಂತ್ಕೊ, ನಿನ್ನ ದೃಷ್ಟಿನ ತೆಗಿತೀನಿ ನಾನು. ಹಾದಿ ಕಣ್ಣು, ಬೀದಿ ಕಣ್ಣು, ಯಾರ ಕಣ್ಣು ನಮ್ಮ ಅಣ್ಣನಿಗೆ ತಾಕ್ಬಾರ್ದು. ಆ ತಂಗಿ, ನಾನೇನು ಬರಲೇ? ಆಶೀರ್ವಾದ ಮಾಡಮ್ಮ ತಂಗಿ. ನಿನ್ನ ಆಶೀರ್ವಾದ ಒಂದಿದ್ದರೆ ಸಾಕು, ನನಗೆ ಯಾವ ತೊಂದರೆಯೂ ಇಲ್ಲ. ಅಣ್ಣ, ನೀನು ಬೇಗನೆ ಬರ್ತೀಯ ತಾನೆ? ಆಯ್ತಮ್ಮ, ನಾನು ಆದಷ್ಟೇ ಬೇಗ ಬಂದು ಬಿಡುತ್ತೇನೆ. ಆಶೀರ್ವಾದ ಮಾಡಮ್ಮ. ಹೋಗಿ ಬಾ ರಣಜಿತ್, ಹೋಗಿ ಬಾ. ಯುದ್ಧದಲ್ಲಿ ಗೆದ್ದು ಜಯಶಾಲಿಯಾಗಿ ಈ ನಮ್ಮ ಭಾರತಾಂಬೆಯ ಹೆಮ್ಮೆಯ ಪುತ್ರನಾದ ರಣಜಿತ್, ನಿನಗೆ ಆ ಮಲ್ಲಿಕಾರ್ಜುನನು ಸರ್ವಶಕ್ತಿ ನೀಡಲೆಂದು ಬೇಡಿಕೊಳ್ಳು. ನಾನೇನು ಬರಲೇ? ಬೇಗನೆ ಬಂದ್ಬಿಡು, ನಿನ್ನ ದಾರಿ ಕಾಯ್ತಿರ್ತೀನಿ. ಇಂಥ ಸಂತೋಷದ ಶುಭ ಸಂಭ್ರಮದಲ್ಲಿ ನೀನು ಹೀಗೆ ದುಃಖಿಸುತ್ತಾ ನಿಂತರೆ ಹೇಗಮ್ಮ? ಯುದ್ಧಕ್ಕೆ ಹೋಗಿ ಬಾ ಎಂದು ಹಾರೈಸಿ ಕಳಿಸಿಕೊಡಮ್ಮ ಈ ನಿನ್ನ ಸಹೋದರನನ್ನು. ನಾವಿನ್ನ ಬರುತ್ತೇವಮ್ಮ. ಸಿಡಿಲ ಸಿಂಹಗಳು ಜೋಗಿ ಚೋರ ತನಿಗಳೇ